ಬಿಟ್ಟಿರತಕ್ಕಂಥದ್ದು ಕಣ್ಣು ಮುಂದೆ ಇದೆ. ಆದರೆ ಕಾನೂನಿನ ಒಂದು ಹೋರಾಟದಲ್ಲಿ ಕೈ ಚೆಲ್ಲಿ ಕೂತಿರಲಿಲ್ಲ. ಒಂದು ಈ ಒಂದು ಭಾರತದ ಒಕ್ಕೂಟದ ವ್ಯವಸ್ಥೆಯಲ್ಲಿ ಅಂತಿಮವಾಗಿ ನ್ಯಾಯಾಲಯಗಳು ಕೊಟ್ಟಂಥ ತೀರ್ಪಿಗೆ ತಲೆಬಾಗುವಂಥ ಅನಿವಾರ್ಯತೆಯಿಂದ ಹಿಂದೆ ನೀರು ಬಿಟ್ಟಿರ್ಬೋದು. ಆದರೆ ಇವತ್ತು ಸುಪ್ರೀಂ ಕೋರ್ಟ್ ಪ್ರಶ್ನೆ ಇಲ್ಲ. ಈಗಾಗಲೇ ಕಾವೇರಿ ಮ್ಯಾನೇಜ್ಮೆಂಟ್ ಅಥಾರಿಟಿ ಮಾಡಿದ್ದೆ ಯಾಕೆ ಇವತ್ತು ಆ ಅಥಾರಿಟಿ ಮುಂದೆ ಹೋಗಿ ಮುಂದಕ್ಕೆ ಸುಪ್ರೀಂ ಕೋರ್ಟ್ ಮುಂದೆ ಬರಬೇಡಿ ಅಂತ ಅವ್ರು ಹೇಳಿದ್ದಾರೆ. ಇವತ್ತಿರ್ತಕ್ಕಂಥದ್ದು ಇಲ್ಲಿ ನೀವು ವ್ಯಾಜ್ಯ ಮಾಡಬೇಕು, ಇಲ್ಲಿ ನಮ್ಮ ಹೋರಾಟ ಮಾಡಬೇಕು. ಇಲ್ಲಿ ಸುಪ್ರೀಂ ಕೋರ್ಟ್ ಯಾಕೆ ತರ್ತೀರಿ ಮಧ್ಯಕ್ಕೆ? ನೋಡೋಣ ಏನು ಮಾಡಬೇಕು ಅನ್ನೋದು ಕೂತ್ಕೊಂಡು ತೀರ್ಮಾನ ಮಾಡ್ತೀವಿ. ಈಗ ನಮ್ಮ ರೈತರ ಹಿತಕ್ಕೋಸ್ಕರವಾಗಿ ಇವತ್ತು ಅಂಥ ತೀರ್ಮಾನ ಅವ್ರು ಏನಾದರೂ ಮಾಡಿದ್ರೆ ನಮ್ಮ ಸ್ಟ್ಯಾಂಡ್ ಏನು ಅನ್ನೋದು ಹೇಳ್ತೀವಿ ಅಂತ. ರಾಷ್ಟ್ರೀಯ ಜಲನೀತಿ ಹೇಳುತ್ತೆ, ಯಾಕಂದ್ರೆ ಕುಡಿಯುವವರಿಗೆ ಮೊದಲೇ ಆದ್ಯತೆ ಅಂತ ಹೇಳುತ್ತೆ. ಇಂಥ ಸಂದರ್ಭದಲ್ಲಿ ತಮಿಳುನಾಡಿಗೆ ಬೆಳೆ ಬೆಳಿಲಿಕ್ಕೆ ನೀರು ಕೊಡೋದು ಎಷ್ಟು ಸೂಕ್ತ ಅಂತ ಇದು ಅದಕ್ಕೋಸ್ಕರಲೇ ಇವತ್ತು ಏನು ಡಿಸ್ಟ್ರೆಸ್ ಫಾರ್ಮುಲಾಗಳು ಇನ್ನೂ ರಚನೆ ಆಗಲಿಲ್ಲ. ಯಾಕೆಂದರೆ ಕಳೆದ 4 ವರ್ಷ ಯಥೇಚ್ಛವಾಗಿ ಮಳೆ ಆಯಿತು, ನೀರು ಹೋಯಿತು, ಅದರ ಬಗ್ಗೆ ಗಮನ ಇಲ್ಲ. ಈಗ ಈ ಒಂದು ಮತ್ತೆ ವ್ಯಾಜ್ಯ ಪ್ರಾರಂಭ ಆಗಿದೆ. ಫಾರ್ಮುಲಾ ಅಂತಲೇ ಮಾತಾಡೋದಾದ್ರೆ 2018ರಲ್ಲಿ ತೀರ್ಪು ಬಂತಲ್ಲ ಸರ್, ಆಗ್ಲಿಂದ ಈವರೆಗೆ ಫ್ಲಡ್ ಏನು ಡ್ರಾಟ್ ಬರಲಿಲ್ಲ ಅನ್ನೋದು ಒಂದು ಪಾರ್ಟು ಸರ್, ಅದನ್ನು ಶುರು ಮಾಡಬೇಕಾದ್ರೆ ಕರ್ನಾಟಕದವರೇ ಸರ್. ಹೌದು, ಈಗಾಗಲೇ 4 ವರ್ಷ ನಿರಂತರವಾಗಿ ಮಳೆ ಆಯಿತು, ನೀರು ಅವರಿಗೆ ಯಥೇಚ್ಛವಾಗಿ ಹರಿದೋಗಿದೆ. ನಮ್ಮ ಪಾಲನ್ನು ಉಪಯೋಗ ಮಾಡಿ ಅವ್ರಿಗೆ ನೀರು ಕೊಡಬೇಕಾಗಿತ್ತು, ಅದರ ಡಬ್ಬಲ್ ಕೊಟ್ಟಿದ್ದೀವಿ ನೀರು ಚೆನ್ನಾಗಿದ್ದಾಗ. ಈಗ ತಮಿಳ್ನಾಡಿನವರು ಅರ್ಥ ಮಾಡ್ಕೋಬೇಕಾಗ್ತದೆ. ತಮಿಳ್ನಾಡು ಸರ್ಕಾರಕ್ಕೂ ಹೇಳ್ತೇನೆ, ನೀವು ಕಾನೂನು ಉಲ್ಲಂಘನೆ ಮಾಡಿ, ಟ್ರಿಬ್ಯುನಲ್ ಕೊಟ್ಟಂಥ ತೀರ್ಪನ್ನ ಉಲ್ಲಂಘನೆ ಮಾಡಿ ಆ ರೀತಿ ಪ್ರತಿ ವರ್ಷ ನಿಮ್ಮ ಎಕ್ಸ್ಟೆನ್ಷನ್ ಮಾಡ್ಕೊಂಡು ಹೋಗ್ತಾ ಇದ್ರಲ್ಲಿ ವಿಸ್ತರಣೆ. ಎರಡು ಬೆಳೆ ಬೆಳಿತೀರಿ ನೀವು, ನಮ್ಮ ರೈತರು ಒಂದು ಬೆಳೆ ಬೆಳೆಯೋ ಪರಿಸ್ಥಿತಿ ಇವತ್ತಿಲ್ಲ. ಅದಕ್ಕೋಸ್ಕರಲೇ ಸರ್ಕಾರ ಈ ವಿಷಯದಲ್ಲಿ ಕಾವೇರಿ ಮ್ಯಾನೇಜ್ಮೆಂಟ್ ಅಥಾರಿಟಿ ಏನಿದೆ, ಕಾವೇರಿ ವಾಟರ್ ರೆಗ್ಯುಲೇಟರಿ ಕಮಿಟಿ ಏನಿದೆ, ಇಲ್ಲಿ ಸರಿಯಾದ ರೀತಿ ಅದಕ್ಕೆ ಹೇಳಿದ್ದು 3 ಜನ ನ್ಯಾಯಾಧೀಶರುಗಳು, ನಮ್ಮ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರುಗಳು ಇಲ್ಲಿ ಕೆಲಸ ಮಾಡಿದಂಥವ್ರಿದ್ದಾರೆ, ಇವ್ರನ್ನೆಲ್ಲ ಒಂದು ಸಭೆ ಕರ್ಕೊಳ್ಳಿ. ನಮ್ಮನ್ನು ಕರೆದು ನಮಗೆ ಕಾಫಿ ಟೀ ಕೊಟ್ಟು ಅದೆಂಥ ಗೋಡಂಬಿ ಪರ್ಫ್ಯೂ ಕೊಟ್ಟು ಕಳ್ಸಿದ್ರೆ ಆಗಲ್ಲ. ಅವ್ರ ಜೊತೆ ಕೂತು ಚರ್ಚೆ ಮಾಡಿ ಆ ಕಾನೂನು ತಂತ್ರ ಜೊತೆ, ಅದೆಲ್ಲ ಆಮೇಲೆ ಮಾತಾಡೋಣ ಬಿಡಿ. ನೋಡಿ, ನಾನು ನಮ್ಮಲ್ಲಿ ಇರ್ತಕ್ಕಂಥ ಪರಿಸ್ಥಿತಿನ ಎಕ್ಸ್ಪ್ಲೈನ್ ಮಾಡಿದ್ದೇನೆ, ನಮ್ಮ ಪರಿಸ್ಥಿತಿ ಏನಾಗಿದೆ ಅಂತಕ್ಕಂಥದ್ದು ಎಕ್ಸ್ಪ್ಲೈನ್ ಮಾಡಿದ್ದೇನೆ. ಪ್ರೈಮ್ ಮಿನಿಸ್ಟರ್ ಗಮನಕ್ಕೂ ತನ್ನಿ ಅಂತ ಹೇಳಿದ್ದೇನೆ. ನಮ್ಮ ಡ್ಯೂಟಿ ಮಾಡಿದ್ದೇವೆ ಇಲ್ಲಿ. ಇದಕ್ಕೋಸ್ಕರಲೇ ಮುಂದಿನ ದಿನಗಳಲ್ಲಿ ಇವೆಲ್ಲ ಸೂಕ್ಷ್ಮವಾದ ವಿಚಾರ. ಏನಾದರೂ ಈ ರಾಜ್ಯದಲ್ಲಿ ನೀರಿನ ವಿಷಯದಲ್ಲಿ ಅಟ್ಲೀಸ್ಟ್ ಪ್ರಾಮಾಣಿಕವಾಗಿ ಏನಾದರೂ ನಮ್ಮ ರೈತನ ಉಳಿಸ್ಲಿಕ್ಕೆ ಪ್ರಯತ್ನ ಪಟ್ಟಿದ್ರೆ, ಈ ರಾಜ್ಯದಲ್ಲಿ ಜನತಾದಳ ಒಂದೇ, ಹಲವಾರು ನಿದರ್ಶನಗಳನ್ನು ಕೊಡಬಲ್ಲೆ. ಯಾವ ರೀತಿ ದೇವೇಗೌಡರು ಕಾನೂನು ವ್ಯಾಪ್ತಿ ಒಳಗೆ ಅವರ ಸಂಪೂರ್ಣ ಜೀವನ 60 ವರ್ಷದ ಜೀವನ ತೆಗೆದಿದ್ದಾರೆ. ಉತ್ತರ ಕರ್ನಾಟಕದ ಕೃಷ್ಣಾ ನೀರಾವರಿ ಯೋಜನೆಗಳನ್ನು ಸಂಪೂರ್ಣಗೊಳಿಸ್ಲಿಕ್ಕೆ ಪ್ರಧಾನಮಂತ್ರಿಗಳಾಗಿ ಏನು 16,000 ಕೋಟಿ ಹಣ ಬಂತು. ಕರುಣಾನಿಧಿಯವರು ಬದುಕಿದ್ದಾಗ ಭಾಳ ಚರ್ಚೆಗಳಾಗಿದೆ, ಅದೆಲ್ಲ ಇಲ್ಲಿ ಹೇಳಲಿಕ್ಕಾಗೋದಿಲ್ಲ ಸಾರ್ವಜನಿಕವಾಗಿ. ಓಕೆ, ಆದರೆ ಅವತ್ತಿನ ಇದ್ದೆಲ್ಲ ಮುಖ್ಯಮಂತ್ರಿಗಳು ನಮ್ಮವರು ಇಲ್ಲಿಂದ ಹೋಗಿ ಆಗ ಏನೇನು ಪರಿಸ್ಥಿತಿಗಳಿತ್ತು, ಭಾಳ ದೊಡ್ಡ ಇಶ್ಯೂಗಳಿದೆ. ನಾವು ಪ್ರಾಮಾಣಿಕವಾಗಿ ಏನು ಸ್ಪಂದಿಸ್ತಾ ಇದ್ದೇವೆ, ಇವತ್ತು ಹೇಳ್ತೇನೆ, ನನ್ನ ರೈತ ಬಂಧುಗಳಿಗೆ ನಾವು ಕಷ್ಟದಲ್ಲಿದ್ದೇವೆ. ನಮ್ಮ ಕರ್ನಾಟಕದ ಎಲ್ಲ ಭಾಗದ ರೈತರು ಕಷ್ಟದಲ್ಲಿದ್ದೇವೆ, ಅದು ಅಪ್ಪರ್ ಕೃಷ್ಣ ಇರಲಿ, ಅಪ್ಪರ್ ಭದ್ರಾ ಇರಲಿ, ಮಹದಾಯಿ ಇರಲಿ, ಕಾವೇರಿ ಇರಲಿ, ಎಲ್ಲ ಭಾಗದ ರೈತರು ತೊಂದರೆಯಲ್ಲಿದ್ದೇವೆ. ಇದಕ್ಕೆ ಸರಿಪಡಿಸ್ತಕ್ಕಂಥದ್ದಕ್ಕೆ ನನ್ನ ನಾಡಿನ ಜನತೆ ಒಂದು ತೀರ್ಮಾನ ಮೊದಲಿಂದ ಹೇಳ್ತಾ ಇದ್ದೇನೆ, ಒಂದು ಸ್ವತಂತ್ರವಾದ ಸರ್ಕಾರ ಕೊಡ್ರಪ್ಪ, 5 ವರ್ಷ ಒಂದು ಅವಕಾಶ ಕೊಡಿ, ಸರಿಪಡಿಸ್ಲಿಕ್ಕೆ ಆಗದೇ ಇದ್ದರೆ ನಾನು ಪಕ್ಷನ ವಿಸರ್ಜನೆ ಮಾಡ್ತೀನಿ ಅಂದೆ. ಅದಕ್ಕೆ ಪಾಪ ಕಾಂಗ್ರೆಸ್ನವ್ರು ಏನು ಹೇಳ್ತಾರೆ, ಕುಮಾರಸ್ವಾಮಿ ಅವರು ಎಲೆಕ್ಷನ್ ಟೈಮಲ್ಲಿ ವಿಸರ್ಜನೆ ಮಾಡ್ತಾನೆ ಅಂತ ಹೇಳಿದರು, ವಿಸರ್ಜನೆ ಮಾಡಿಬಿಡಿ ಅಂತೇಳಿ. ನಾವು ವಿಸರ್ಜನೆ ಮಾಡಿದ್ರೆ ನೀವು ಉಳಿಸ್ತೀರೇನಪ್ಪ? ನಾನು ಹೇಳಿದ್ದು, ನನಗೆ ಸಂಪೂರ್ಣ ಬಹುಮತದ ಸರ್ಕಾರ ಈ ನಾಡಿನ ಜನತೆ ಕೊಟ್ಟರೆ ಈ ಸಮಸ್ಯೆಗಳಿಗೆಲ್ಲ ಪರಿಹಾರ ತರಲಿಕ್ಕೆ 5 ವರ್ಷದಲ್ಲಿ ನಾನು ಯಶಸ್ವಿ ಆಗದೇ ಇದ್ದರೆ ನಮ್ಮ ಪಕ್ಷ ವಿಸರ್ಜನೆ ಮಾಡ್ತೀನಿ ಅಂತ ಹೇಳಿದ್ದೇನೆ. ಈಗಲೂ ಅದನ್ನೇ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾವ ಸೀಪೇಜು ಇಲ್ಲ, ನಿಂತೋಗಿದೆ. ನಾನು ಎಲ್ಲ ಚೆಕ್ ಮಾಡ್ಕೊಂಡೆ, ನಾಡಿದ್ರಿಂದ ನಿಲ್ಲಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈಗ ಬಿಡ್ಲಿಕ್ಕೆ ಆಗಲ್ಲ ಅಂತ ಹೇಳಿ
ಬಿಡ್ಲಿಕ್ಕಾಗಲ್ಲ, ನಿಲ್ಲಿಸ್ಬೇಕಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ನೋಡೋಣ ಏನು ಮಾಡ್ತಾರೆ. ಅದು ಅವ್ರನ್ನ ಕೇಳಿ ಪಾಪ, ಅವ್ರು ತಜ್ಞರಲ್ವೇ. ಪಾಪ ದೇವೇಗೌಡರಿಗಿಂತ ದೊಡ್ಡ ತಜ್ಞರವರು ಅವ್ರು ಕೇಳಿ.